ನಮಸ್ಕಾರ ಎಲ್ರಿಗೂ. ಮಧುಗಿರಿಯ ದಂಡಿನ ಮಾರಮ್ಮ ದೇವಿಯ ತೆಪ್ಪೋತ್ಸವ ನೋಡ್ಕೊಂಡು ಹಂಗೆ ಮಧುಗಿರಿ ಸುತ್ತ ಒಂದ್ ರೌಂಡ್ ಹಾಕೊಂಡ್ಬರೋಣ ಅಂತ ಹೊಟ್ವಿ. ಏನ್ ಜನ ಗುರು, ಸಾವಿರಾರು ಜನ, ನೂರಾರು ಗಾಡಿಗಳು ಬಂದಿದ್ವು. ಮಧುಗಿರಿಯ ಎಲ್ಲಾ ಮುಖ್ಯ ರಸ್ತೆಯಲ್ಲೂ ಮಸ್ತಾಗಿ ಲೈಟಿಂಗ್ಸ್ ಹಾಕಿದ್ರು. ಗವರ್ಮೆಂಟ್ ಬಿಲ್ಡಿಂಗ್ ಸಮೇತ ಲೈಟಿಂಗ್ ಗಳು ಹಾಕಿದ್ರು. ಸರಿ ಅಂತ ಮಧುಗಿರಿ ಸುತ್ತ ಒಂದ್ ರೌಂಡ್ ಹಾಕೊಂಡು ಹಂಗೆ ದಂಡೋರ್ ಬಾಗ್ಲನ್ನ ನೋಡ್ಕೊಂಡು ಸೀದಾ ಡೂಮ್ಲೆಟ್ ಸರ್ಕಲ್ ಕಡೆ ಬಂದ್ವಿ. ಏನ್ ಸಖತ್ತಾಗಿ ಲೈಟಿಂಗ್ ಹಾಕೋರ್ ನೋಡ್ರಿ. ಹಂಗೆ ಡೂಮ್ಲೆಟ್ ಸರ್ಕಲ್ ಇಂದ ಸ್ಟ್ರೈಟ್ ಹೋದ್ರೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮತ್ತೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಇದೆ. ನೀವೇನಾದ್ರೂ ಮಧುಗಿರಿ ಸುತ್ತಮುತ್ತ ಇದ್ದು ಒಂದೊಳ್ಳೆ ಹಳೆ ಕಾಲದ ದೇವಸ್ಥಾನ ನೋಡ್ಬೇಕು, ಒಂದೊಳ್ಳೆ ವಿಂಟೇಜ್ ವೈಬ್ಸ್ ಫೀಲ್ ಮಾಡ್ಬೇಕು ಅಂತ ಇದ್ರೆ ಈ ದೇವಸ್ಥಾನಕ್ಕೆ ಬರ್ಬೇಕು. ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ಮೇಲೆ ದೇವಸ್ಥಾನದ ಎದುರುಗಡೆನೆ ಇರೋ ಒಂದ್ ಬಜ್ಜಿ ಅಂಗಡಿಯಲ್ಲಿ ಮಂಗಳೂರು ಬಜ್ಜಿ ತಿಂದ್ವಿ ಗುರು. ಆ ಮಂಗಳೂರು ಬಜ್ಜಿ ಜೊತೆ ಗಟ್ಟಿ ಚಟ್ನಿ ಹಾಕೊಟ್ಟಿದ್ರು, ಸಖತ್ತಾಗಿತ್ತು ಕಾಂಬಿನೇಷನ್ ಮಾತ್ರ. ನೀವು ಒಂದ್ಸಲಿ ಟ್ರೈ ಮಾಡಿ. ಹಂಗೆ ಯಾರಾದ್ರೂ ಟ್ರೈ ಮಾಡಿರೋ ಇದ್ರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಂಗೆ ಜರ್ನಿ ವಿತ್ ಕನ್ನಡಿಗ ಅಕೌಂಟ್ ನ ಫಾಲೋ ಮಾಡಿ.